ಒಂದು ಮೊಬೈಲ್ ಅಂಗಡಿ ಮಾಲೀಕರು ಸಾವಿರಾರು ನಕಲಿ ಫಿಂಗರ್ ಪ್ರಿಂಟ್ಗಳು ಮತ್ತು ಸಾವಿರಾರು ಸಿಮ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ನಮ್ಮ ಆಧಾರ್ ಕಾರ್ಡಿಂದ ನಾವು ಒಂದೇ ಸಿಮ್ ತೆಗೆದುಕೊಂಡಿದ್ದರೂ ಅವರು ನಮ್ಮ ಆಧಾರ್ ಕಾರ್ಡ್ನ ನಕಲನ್ನು ಇಟ್ಟುಕೊಂಡು ಅದರ ಮೂಲಕ ಎಷ್ಟು ಸಿಮ್ ತೆಗೆದುಕೊಂಡಿದ್ದಾರೋ ಯಾರಿಗೆ ಗೊತ್ತು? ನೋಡೋಣ ಹೇಗಿರುತ್ತೆ ಅಂತ. ಇತ್ತೀಚೆಗೆ ಇಂತಹ ಘಟನೆಗಳು ಸಾಕಷ್ಟು ಆಗುತ್ತಿವೆ. ಅದರಿಂದ ನಿಮ್ಮ ಹೆಸರಿನಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳಿವೆ ಎಂದು ತಿಳಿದುಕೊಳ್ಳಿ. ಹಲವಾರು ಟೆಲಿಕಾಂ ಕಂಪನಿಗಳಲ್ಲಿ ನಮ್ಮ ಆಧಾರ್ ಕಾರ್ಡ್ನಲ್ಲಿ ಸಿಮ್ ಎಷ್ಟು ಸಿಕ್ಕಿವೆ ಎಂದು ಪರಿಶೀಲಿಸಿ UIDAIನ ಆದೇಶದ ಅಡಿಯಲ್ಲಿ ಸಾರ್ವಜನಿಕ ವಲಯ ಟೆಲಿಕಾಂ ದೈತ್ಯ BSNL ಗ್ರಾಹಕರು ಆಧಾರ್ ಕಾರ್ಡ್ನಲ್ಲಿ ಎಷ್ಟು ಸಿಮ್ ಕಾರ್ಡ್ ಹೊಂದಿರುವವರು ಎಂಬುದನ್ನು ಕಂಡುಹಿಡಿಯಲು SMS ಸೇವೆಯನ್ನು ಪ್ರಾರಂಭಿಸಿದ್ದಾರೆ. ಪ್ರಮುಖ ಟೆಲಿಕಾಂ ಕಂಪನಿಯಾದ ಏರ್ಟೆಲ್ ಈಗ ಈ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಒಂದೇ ಸಂದೇಶದೊಂದಿಗೆ ವಿವರಗಳನ್ನು ಒದಗಿಸುತ್ತದೆ. ಜಿಯೋ ಅಪ್ಲಿಕೇಶನ್ನಲ್ಲಿ ಆ ವಿವರಗಳನ್ನು ಒದಗಿಸುತ್ತದೆ. ಹಾಗೆಯೇ ಐಡಿಯಾ, ವಡಾಫೋನ್, ಟಾಟಾ ಡೊಕೊಮೊ, ಟೆಲಿನಾರ್ ಮತ್ತು ರಿಲಯನ್ಸ್ ಕಂಪನಿಗಳು ಈ ಸೇವೆಗಳನ್ನು ಒದಗಿಸುತ್ತಿಲ್ಲ. ನೀವು ಏರ್ಟೆಲ್ ಗ್ರಾಹಕರಾಗಿದ್ದರೆ ನೀವು ನಿಮ್ಮ ಫೋನ್ನಿಂದ ADCHK ಸ್ಪೇಸ್ ಆಧಾರ್ ಕಾರ್ಡ್ ಸಂಖ್ಯೆಯನ್ನು 1-to-1ಗೆ SMS ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಸಂಖ್ಯೆಗಳ ಪಟ್ಟಿ ತಕ್ಷಣವೇ ನಿಮ್ಮ ಮೊಬೈಲ್ಗೆ ಬರುತ್ತದೆ. ಜಿಯೋ ಗ್ರಾಹಕರು ಮೈ ಜಿಯೋ ಆ್ಯಪಲ್ಲಿ ಮೈ ಅಕೌಂಟ್ ಅಲ್ಲಿ ಲಿಂಕ್ ನ್ಯೂ ಅಕೌಂಟ್ ಅಂತ ಇರುತ್ತೆ. ಹಾಗೆ ಏನೂ ಇಲ್ಲದಿದ್ದಲ್ಲಿ ನಿಮ್ಮ ಹೆಸರಿನಲ್ಲಿ ಈಗ ಆಗಲೇ ಜಿಯೋ ಸಿಮ್ ಇದೆ ಎಂದರ್ಥ. BSNL ಗ್ರಾಹಕರು ತಮ್ಮ ಮೊಬೈಲ್ನಿಂದ ALIST ಎಂದು ಟೈಪ್ ಮಾಡಿ ಸ್ಪೇಸ್ ಕೊಟ್ಟು ನಿಮ್ಮ ಆಧಾರ್ ಸಂಖ್ಯೆಯನ್ನು ಟೈಪ್ ಮಾಡಿ 53734ಗೆ ಕಳಿಸಬೇಕು. ನಂತರ ಒಂದು ಮೆಸೇಜ್ ಬರುತ್ತೆ, ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಫೋನ್ ನಂಬರ್ಗಳು ಬಂದಿರುತ್ತವೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.